ಪ್ರೀತಿಯ ವಿದ್ಯಾರ್ಥಿಗಳೇ ಇಂದು ನಾವು 6ನೇ ತರಗತಿಯ ದೇಶಪ್ರೇಮಿ ಕವಿ ಇಕ್ಬಾಲ್ ಅವರು ಬರೆದಿರುವಂತಹ ಪದ್ಯವಾಗಿರುವುದು ಸಾರೆ ಜಹಾನ್ ಸೆ ಅಚ್ಚಾ ಇದೆ ಎಲ್ಲರಿಗೂ ಚಿರಪರಿಚಿತವಾಗಿರುತ್ತೆ ಇಂಥ ದೇಶಪ್ರೇಮಿ ದೇಶಕ್ಕಾಗಿ ಮೀಸಲಿರಿಸಿರುವಂತಹ ಈ ಪದ್ಯವನ್ನು ಇಕ್ಬಾಲ್ರವರು ತುಂಬ ಚೆನ್ನಾಗಿ ಮೂಡಿಸಿದ್ದಾರೆ ಈ ದೇಶಪ್ರೇಮಿ ಇಕ್ಬಾಲ್ರವರು ಅವ್ರ ಬಗ್ಗೆ ನಾವೀಗ ಅವ್ರ ಜೀವನದ ಪ್ರತಿಯೊಂದು ಅಂಶವನ್ನು ತಿಳ್ಕೊಂತ ಹೋಗೋಣಂತೆ ಇವರು ದೇಶಪ್ರೇಮಿಯಾಗಿರುವಂತಹ ಇಕ್ಬಾಲ್ ಮೊಹಮ್ಮದ್ ಅಂತ ಇವರು ಹೆಸರುವಾಸಿಯಾಗಿದ್ದಾರೆ ಕವಿ ಇವರು ಪಾಕಿಸ್ತಾನದ ಪಂಜಾಬ್ ರಾಜ್ಯದ ಸಿಯಾಲ್ ಕೋಟ್ನಲ್ಲಿ 9ನೇ ನವೆಂಬರ್ 1877 ರಂದು ಜನಿಸ್ತಾರೆ ಇವರು ತಂದೆ ಶೇಖ್ ನೂರ್ ಮೊಹಮ್ಮದ್ ಇವರು ದೊಡ್ಡ ವಿದ್ಯಾವಂತರಲ್ಲ ಆದರೆ ಅನುಭವಿತ ತತ್ವಜ್ಞಾನಿ ಇಕ್ಬಾಲರಿಗೆ ಶಿಕ್ಷಣ ಕೊಡಲು ಅವರ ಅಣ್ಣ ಶೇಖ್ ಆತ ಮೊಹಮ್ಮದ್ ಸಹಾಯ ಮಾಡಿದರು ಅಂದರೆ ಇಕ್ಬಾಲರಿಗೆ ಶಿಕ್ಷಣ ಕೊಡಿಸೋದಕ್ಕೆ ಅವರ ಅಣ್ಣ ಶೇಖ್ ಆತ ಅನ್ನುವಂತಹವರು ತುಂಬ ಸಹಾಯವನ್ನು ಮಾಡ್ತಾರೆ ಅಂದು ಪ್ರಸಿದ್ಧರಾಗಿದ್ದ ಮೌಲ್ವಿ ಮೀರ್ ಹಸನ್ ಅವರು ಇಕ್ಬಾಲರಿಗೆ ಇಂಗ್ಲಿಷ್ ಮತ್ತು ಪರ್ಷಿಯನ್ ಭಾಷೆ ಕಲಿಸ್ತಾರೆ 16ನೇ ವರ್ಷಿಗೆ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ತೇರ್ಗಡೆ ಆಗ್ತಾರೆ ಅರಬಿಕ್ ಮತ್ತು ಇಂಗ್ಲಿಷ್ ಭಾಷಾ ವಿಷಯದಲ್ಲಿ ಸುವರ್ಣ ಪದಕ ಪಡೆಯುತ್ತಾರೆ ತತ್ವಶಾಸ್ತ್ರ ಅವರ ಆಸಕ್ತಿಯ ವಿಷಯವಾಗಿರುತ್ತೆ ಲಾಹೋರ್ನಲ್ಲಿ ಪದವಿ ಪಡೆದ ಮೇಲೆ ಇಕ್ಬಾಲ್ರು ಉನ್ನತ ಶಿಕ್ಷಣಕ್ಕಾಗಿ ಇಂಗ್ಲೆಂಡ್ ಮತ್ತು ಜರ್ಮನಿಗೆ ಹೋಗ್ತಾರೆ ಡಾಕ್ಟ್ರೇಟ್ ಪದವಿ ಗಳಿಸ್ತಾರೆ ತದನಂತರ ಕೇಂಬ್ರಿಡ್ಜ್ನಲ್ಲಿ ನ್ಯಾಯಶಾಸ್ತ್ರ ಓದಿ ಬ್ಯಾರಿಸ್ಟರ್ ಆಗ್ತಾರೆ ಓದಿನಲ್ಲಿ ಅವರಿಗೆ ಬಹಳ ಅಭಿರುಚಿ ಇರುತ್ತೆ ಅವರು ಮನಸ್ಸು ಮಾಡಿದರೆ ಇಂಗ್ಲೆಂಡ್ನಲ್ಲಿ ದೊಡ್ಡ ಹುದ್ದೆ ಪಡಿಬೋದಾಗಿತ್ತು ಕೈ ತುಂಬ ಸಂಬಳ ಪಡಿಬೋದಾಗಿತ್ತು ಆದರೆ ಅವರು ದೇಶಕ್ಕೋಸ್ಕರ ಅದನ್ನೆಲ್ಲ ತಿರಸ್ಕಾರ ಮಾಡ್ತಾರೆ ಇಕ್ಬಾಲ್ ಲಾಹೋರ್ ಕಾಲೇಜ್ನಲ್ಲಿ ತತ್ವಶಾಸ್ತ್ರದ ಅಧ್ಯಾಪಕರಾಗ್ತಾರೆ ಕೆಲ ಕಾಲ ಲಾಹೋರ್ನ ಹೈಕೋರ್ಟ್ನಲ್ಲಿ ವಕೀಲರಾಗಿ ಸೇವೆ ಸಲ್ಲಿಸ್ತಾರೆ ಇವರು ಬಹಳಷ್ಟು ಕೃತಿಗಳನ್ನು ಬರೆದಿದ್ದಾರೆ ಬಹುದೊಡ್ಡ ಖ್ಯಾತಿಯನ್ನು ಪಡೆದಿರುವಂತಹ ನಾಲಾ ಎ ಯತೀಮ್ ಅನಾಥ ರೋದನ ಅಂತ ಹೇಳ್ತಾರೆ ಅಸರ್ ಎ ಖುದಿ ಆತ್ಮದ ರಹಸ್ಯ ಜಬರ್ ಎ ಅಜಮ್ ಪೌರತ್ಯ ಸತ್ಯವಾಣಿ ಜಾವೇದ್ ನಾಮ ನಿತ್ಯತ್ವ ಗೀತೆ ಮುಸಾಫಿರ್ ಪಯಣಿಗ ಇಂಥ ಸಾಹಿತ್ಯಗಳನ್ನು ಇವರು ಬರಿತಾ ಇರ್ತಾರೆ ಇವರು ಪಾರ್ಸಿಯವರಾಗಿರ್ತಾರೆ ಇವರ ಮೊಟ್ಟ ಮೊದಲನೇ ಕವನ ಸಂಗ್ರಹ ಬಾಂಗೇದೀರಾ ಅದು ಹಿಮಾಲಯ ಪರ್ವತದ ಆರಾಧನಾ ಸ್ತುತಿ ಪದ್ಯದೊಂದಿಗೆ ಪ್ರಾರಂಭವಾಗುತ್ತೆ ಹಿಮಾಲಯ ನಮ್ಮ ರಕ್ಷಣೆ ಕೊಡುವಂಥ ಮಹಾಗೋಡೆಯಾಗಿರುವುದರಿಂದ ಆ ಹಿಮಾಲಯದ ಬಗ್ಗೆ ಅವರು ಹೇಳ್ತಾ ಹೋಗ್ತಾರೆ ಇಲ್ಲಿ ಏನು ಅಡಕವಾಗಿದೆ ಈ ಪಾಠದಲ್ಲಿ ಏನು ಅಡಕವಾಗಿದೆ ದೇಶಪ್ರೇಮಿ ಕವಿ ಇಕ್ಬಾಲ್ರವರು ಏನು ಹೇಳಿಕೊಟ್ಟಿದ್ದಾರೆ ನಮ್ಮ ಕವಿಗಳು ಸಹ ಕುವೆಂಪು ಆಗಿರಲಿ ನಮ್ಮ ದೇಶದ ಬಗ್ಗೆ ನಮ್ಮ ಮಾತೆಯ ಬಗ್ಗೆ ನನ್ನನ್ನು ಹೊತ್ತ ತಾಯಿ ಆ ತಾಯಿಯ ಸೇವೆಗಾಗಿ ನಾನು ಮುಡುಪಾಗಿರ್ತೀನಿ ಅಂತ ಹೋಗಿರುವಂಥ ಕವಿನೂ ನಮ್ಮ ಕುವೆಂಪು ಆಗಿದ್ದಾರೆ ಇಲ್ಲಿ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲು ಸಂಸ್ಕೃತ ಸುಭಾಷಿತ ಇದೆ ಇದು ಸಂಸ್ಕೃತದಲ್ಲಿ ಹೇಳಲಾಗಿದೆ ನಮ್ಮ ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತ ಮಿಗಿಲಾಗಿರುವುದು ಕವಿ ಕುವೆಂಪುರ ಇರ್ತಾರೆ ದೇಶ ನನ್ನದು ಎನ್ನದು ಎದೆ ಸುಡಗಾಡು ಎನ್ನುತ್ತಾರೆ ಆದ ಕಾರಣ ನಾವು ನಮ್ಮ ದೇಶವನ್ನು ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿಸ್ತೀವಿ ಭಾರತ ಮಾತೆಗೆ ನಮ್ಮ ಜೀವನವನ್ನು ಅರ್ಪಣೆ ಮಾಡ್ತೀವಿ ನಮ್ಮ ರಕ್ಷಿಸುವಂಥ ನಮ್ಮನ್ನು ರಕ್ಷಿಸುವಂಥ ಹಿಮಾಲಯ ಪರ್ವತ ಮತ್ತು ಸಿಂಧು ಗಂಗೆ ಕಾವೇರಿ ಕೃಷ್ಣೆ ಗೋದಾವರಿ ಮುಂತಾದ ನದಿಗಳ ಬಗ್ಗೆ ಪವಿತ್ರವಾದಂಥ ಸ್ಥಳಗಳ ಬಗ್ಗೆ ಪ್ರತಿಯೊಬ್ಬ ಕವಿಯು ಹೇಳ್ಕೊತ ಹೋಗಿದ್ದಾರೆ ಅದನ್ನು ನಾವು ಸಹ ಬಹಳಷ್ಟು ವಿಷಯಗಳಲ್ಲಿ ಕೇಳಿದ್ದೀವಿ ಇಲ್ಲಿ ಮಣ್ಣು ನೆಲ ಜಲ
ಮಣ್ಣು ಎಲ್ಲ ಶ್ರೇಷ್ಠವಾಗಿರುವಂಥದ್ದು ನಾವು ಕಾಣ್ಬೋದು. ಅದೇ ರೀತಿ ನಮ್ಮ ದೇಶಪ್ರೇಮಿಯಾಗಿರುವಂತಹ ಕವಿ ಇಕ್ಬಾಲ್ರವರು ತಮ್ಮ ಸಾರೇ ಜಹಾ ಸೆ ಅಚ್ಛಾ ನೋಡಿ, ಇದು ನಾವು ಯಾವುದೇ ಸ್ವತಂತ್ರ ದಿನದಲ್ಲಾದರೂ ಪ್ರತಿದಿನವೂ ಇದನ್ನು ಹಾಡ್ತಾ ಇರ್ತೀವಿ. ಈ ಹಾಡು ಚಿರಪರಿಚಿತ ಜನರಿಗೆ, ವಿದ್ಯಾರ್ಥಿಗಳಿಗೂ ಸಹ ಬಾಯಿಯಲ್ಲಿ ಸಹಜವಾಗಿ ಬರುವಂಥ ಹಾಡಾಗಿರುತ್ತೆ. ಹಾಗಾದರೆ ಇದನ್ನು ನಾನು ಲಯಬದ್ಧವಾಗಿ ರಾಗಬದ್ಧವಾಗಿ ಹಾಡಲು ಪ್ರಯತ್ನ ಮಾಡುತ್ತೇನೆ. ಆಗಲಿ ವಿದ್ಯಾರ್ಥಿಗಳೇ, ಈಗ ಪದ್ಯಕ್ಕೆ ಹೋಗೋಣವೆ. ಸಾರಿ ಜಹಾಸೆ ಅಚ್ಚಾ ಹಿಂದೂ ಸುತ हमारा हमारा सारे जहां से अच्छा हिंदू सुता हमारा पर्वत वो सबसे ऊंचा हम साया सुमान का ओ सतरंगी ओ हमारा हमारा सारे जहां से अच्छा हिंदू सुता हमारा हमारा सारे जहां से अच्छा गोदी में खेलते हैं इसकी हजारों नदियां गुलशन के दम से रश के जीना हमारा हमारा सारे जहां से अच्छा हिंदू सुता हमारा हमारा सारे जहां से अच्छा मजहब नहीं सिखाता आपस में बैर रखना मजहब नहीं सिखाता आपस में बैर रखना हिंदी है हम वतन है हिंदू सुताना हमारा हमारा सारे जहां से अच्छा हिंदू सुताना हमारा हमारा हम बुलबुले हैं इसकी ये गुलसिता हमारा हमारा सारे जहां से अच्छा सारे जहां से अच्छा अंद्रे कवि इल्ली ನಮ್ಮ ದೇಶ ಹಿಂದೂಸ್ತಾನ, ನಮ್ಮ ದೇಶಕ್ಕೆ ಇಂಡಿಯಾ ಅಂತ ಪಾಶ್ಚಿಮಾತ್ಯರು ಹೇಳಿದಾಗ ನಾವು ಅದನ್ನು ಹಿಂದೂಸ್ತಾನ ಎಂದು ಬದಲಾಯಿಸಿಕೊಂಡೆವು. ನಮ್ಮ ದೇಶ ಹಿಂದೂಸ್ತಾನ ಪ್ರಪಂಚದಲ್ಲಿಯೇ ಸುಂದರವಾದಂಥ ದೇಶ. ಏಷ್ಯಾ ಖಂಡದಲ್ಲಿಯೇ ನಮ್ಮ ಹಿಂದೂಸ್ತಾನ ಚಿರಸ್ಮರಣೀಯ ಅಮರಕ್ಕೆ ಉನ್ನತ ಸ್ಥಾನಕ್ಕೆ ಏರಿದಂಥ ದೇಶ. ನಮ್ಮ ದೇಶ ಸುಂದರವಾದಂತಹ ದೇಶ. ಈ ದೇಶದ ಉದ್ಯಾನವನದಲ್ಲಿ ಅಂದರೆ ಅಂಬುಲ್ಬುಲೆ ಹೇ ಇಸುಕಿ ಏ ಗುಲ್ ಸಿತಾ ಹಮಾರ ಅಂದಾಗ ನಮ್ಮ ದೇಶದ ಉದ್ಯಾನವನದಲ್ಲಿ ಬುಲ್ಬುಲ್ ಪಕ್ಷಿಗಳು ಅಂದರೆ ಅಚ್ಚ ಹಸಿರಿನಿಂದ ಕೂಡಿರುವಂತಹ ದೇಶ, ಸಿರಿ ಸಂಪತ್ತಿಂದ ಕೂಡಿರುವಂಥ ದೇಶ ನಮ್ಮ ದೇಶ. ಅಂಥ ಪಕ್ಷಿಗಳು ಹಾಡ್ತವೆ. ಪಕ್ಷಿಗಳೇ ಹಾಡಬೇಕಾದ್ರೆ ನಮ್ಮಲ್ಲಿ ಎಂಥ ಸಿರಿಗಳನ್ನು ತುಂಬಿಕೊಂಡಿದೆ ಅಂತ ಕವಿ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ, ಹೋಲಿಕೆಗಳನ್ನು ನೀಡ್ತಾ ಇದ್ದಾರೆ, ಅಂದವಾಗಿ ವಿವರಣೆ ಕೊಡ್ತಾ ಇದ್ದಾರೆ. ನೋಡಿ ನಂತರ ಪದ್ಯದಲ್ಲಿ ಹೇಳ್ತಾರೆ, ಪರ್ವತ ಓ ಸಬ್ಸೆ ಊಂಚಾ ಹಮ್ ಸಾಯಾ ಆಸಮಾನ ಕಾ ಓ ಸತ್ರ ಸಂತರಿ ಹಮಾರಾ ಓ ಪಾಸ್ ಬಾ ಹಮಾರಾ. ಅಂದರೆ ಇಲ್ಲಿಯ
ಪರ್ವತಗಳು ಎಲ್ಲಕ್ಕಿಂತ ಎತ್ತರವಾಗಿದೆ ಆಕಾಶವನ್ನು ಚುಂಬಿಸುವಂತದ್ದಾಗಿದೆ ಇವು ಸದಾ ನಮ್ಮನ್ನು ರಕ್ಷಿಸುತ್ತವೆ ಸಂರಕ್ಷಿಸುತ್ತವೆ ನೋಡಿ ಅದೇ ಹಿಮಾಲಯ ಪರ್ವತ ಇಲ್ಲ ಅಂದ್ರೆ ವೈರಿಗಳನ್ನು ನಮ್ಮನ್ನು ಯಾವಾಗಲೂ ಬಂದು ನಮ್ಮ ದೇಶವನ್ನು ಆಕ್ರಮಣ ಮಾಡುತ್ತಾ ಇದ್ದರು ಅದು ಮಹಾಗೋಡೆಯಂತೆ ಮಹಾರಕ್ಷಕನಂತೆ ನಮ್ಮನ್ನು ಕಾಯ್ತಾ ಇದೆ ಹಿಮಾಲಯ ಪರ್ವತವು ನಮ್ಮನ್ನು ಕಾಯ್ತಾ ಇದೆ ನಂತರ ಪದ್ಯದಲ್ಲಿ ಹೇಳ್ತಾರೆ ಗೋದಿ ಮೇ ಕೇಳ್ತಾ ಹೇ ಇಸ್ಕಿ ಹಜಾರೋ ನದಿಯಾ ಗುಲ್ಶನ್ ಹೇ ಜಿಸ್ಕೆ ದಮ್ ಸೇ ರಶ್ಕೆ ಜಿನ ಹಮಾರಾ ಈ ನಾಡಿನಲ್ಲಿ ಈ ಸಾವಿರಾರು ನದಿಗಳು ಆಡ್ತಾ ಇದ್ದಾವೆ ಈ ನಾಡು ಯಾವ ಭಾರತ ನಾಡಿನಲ್ಲಿ ಸಾವಿರಾರು ನದಿಗಳು ಹರಿತಾ ಇದ್ದಾವೆ ನದಿಗಳ ಕಾರಣದಿಂದ ನಾವು ನಳನಳಿಸ್ತಾ ಇದ್ದೀವಿ ನಮ್ಮ ಸ್ವರ್ಗದಂತ ಕಾಣಿಸ್ತಾ ಇದೆ ಆ ನದಿಗಳು ಇರುವುದರಿಂದ ನಮಗೆ ಜಲಗಳಿಗೆ ಕೊರತೆ ಇಲ್ಲ ಸಿಹಿ ನೀರನ್ನು ಉಣಬಡಿಸ್ತಾ ಇದ್ದಾವೆ ನಮಗೆ ನೀರಿನ ರುಚಿಯನ್ನು ಕೊಡ್ತಾ ಇದ್ದಾವೆ ಅಂಥ ನದಿಗಳು ಸಾವಿರಾರು ಹರಿದಾಡುವಂಥ ನದಿಗಳು ಹೊಂದಿರುವಂಥ ದೇಶ ನಮ್ಮ ಭಾರತ ದೇಶವಾಗಿದೆ ನಂತರ ಹೇಳ್ತಾರೆ ನೋಡಿ ಪದ್ಯದಲ್ಲಿ ಮಜ್ಹಬ್ ನಹಿ ಸಿಕಾತಾ ಆಪಸ್ ಮೇ ಬೈರ್ ರಕ್ನಾ ಹಿಂದಿ ಹೇ ಹಮ್ ವತನ್ ಹೇ ಹಿಂದೂಸ್ತಾನ ಹಮಾರಾ ನೋಡಿ ಧರ್ಮದ ಭೇದ ಇಲ್ಲ ನಾವು ಅದಕ್ಕೆ ಹೇಳೋದು ಭಾತೃತ್ವ ಇರುವಂತಹ ದೇಶ ನಮ್ಮ ದೇಶ ಎಲ್ಲರನ್ನು ಭಾತೃತ್ವ ಗುಣದಿಂದ ನಾವು ಸ್ವೀಕಾರ ಮಾಡ್ತೀವಿ ಪರಸ್ಪರ ದ್ವೇಷ ಇಲ್ಲ ನಮ್ಮಲ್ಲಿ ಯಾರನ್ನು ದ್ವೇಷದಿಂದ ಕಾಣುವುದಿಲ್ಲ ಯಾರೇ ಬರಲಿ ನಾವು ಆಶ್ರಯ ನೀಡುವಂತಹ ಗುಣವನ್ನು ಒಳಗೊಂಡಿರುವುದರಿಂದ ಕಾರಣದಿಂದ ನಮ್ಮನ್ನು ಆಂಗ್ಲರು ಅಷ್ಟು 200 ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾ ಇದ್ದಾರೆ ಅವ್ರು ಬಿಟ್ಟೋದ್ರು ಅವರ ಸಂಸ್ಕೃತಿ ಇನ್ನೂ ನಮ್ಮಲ್ಲಿ ಆಳ್ವಿಕೆ ಕಾಲ ಮಾಡ್ತಾ ಇದೆ ಅವ್ರ ಸಂಸ್ಕೃತಿ ಅಂದರೆ ಅವರ ಆಚಾರ ವಿಚಾರಗಳನ್ನು ನಾವೀಗ ಈಗಿನ ಯುಗದ ಪೀಳಿಗೆಗಳು ತೆಗೆದುಕೊಳ್ತಾ ಇದೆ ಅದನ್ನೆಲ್ಲ ನಾವು ಓಡಿಸ್ಬೇಕು ನಮ್ಮ ಜನಪದ ಕಲೆಗಳನ್ನು ನಮ್ಮ ನಾಡಿನ ಸಿರಿಗಳನ್ನು ಅದನ್ನು ಮೈ ತುಂಬ್ಕೋಬೇಕು ನಾವೆಲ್ಲರೂ ಭಾರತೀಯರು ನಮ್ಮ ದೇಶ ಹಿಂದೂಸ್ತಾನ ನಮ್ಮ ದೇಶ ಹಿಂದೂಸ್ತಾನ ಇದು ನಮ್ಮ ಸಿರಿಯನ್ನು ಒಳಗೊಂಡಿರುವಂಥ ದೇಶ ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ ನೋಡಿ ಇಕ್ಬಾಲ್ರವರು ಎಂಥ ಹಾಡನ್ನು ಹೇಳಿದರೆ ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ದೇಶದ ಸಿರಿಯನ್ನು ಕೇವಲ ಅವರು ಒಂದು ಎರಡೆರಡು ಸಾಲಿನ ಪದ್ಯದಲ್ಲಿ ಹೇಳ್ಕೊತಾ ಬರ್ತಾ ಇದ್ದಾರೆ ನಮ್ಮ ಹಿಂದೂಸ್ತಾನವು ಯಾವ ದೇಶಕ್ಕೂ ಕಮ್ಮಿ ಇಲ್ಲ ಇಲ್ಲಿಯ ಮೂಲಭೂತ ಸೌಕರ್ಯಗಳು ಸಹ ಹೆಚ್ಚಾಗಿದೆ ಅದನ್ನು ಬಳಸಿಕೊಳ್ಳುವಂಥ ವಿಧಾನ ನಮ್ಮಲ್ಲಿ ಕೊರತೆ ಆಗ್ತಾ ಇದೆ ಅಂತ ನನ್ನ ಅಭಿಪ್ರಾಯ ಈಗ ವ್ಯಕ್ತಪಡಿಸ್ತಾ ಇದ್ದೀನಿ ನಮ್ಮಲ್ಲಿ ಧರ್ಮ ನೋಡಿ ನೀ ಮುಸ್ಲಿಂ ಆದರೆ ನಿನ್ನ ದರ್ಗಕ್ಕೆ ನಾನು ಬರ್ತೀನಿ ನೀ ಕ್ರೈಸ್ತನಾದರೆ ನಿನ್ನ ಚರ್ಚಿಗೆ ನಾನು ಬರ್ತೀನಿ ಕ್ಯಾಂಡಲ್ ಹಚ್ತೀನಿ ಸಕ್ರಿ ಓದಿಸ್ತೀನಿ ನಮ್ಮಲ್ಲಿ ಎಷ್ಟು ಧರ್ಮದಲ್ಲಿ ನಾವು ಹೊಂದಿಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಭಾತೃತ್ವ ಸ್ನೇಹ ಅಭಿಮಾನ ನಮ್ಮಲ್ಲಿ ಅತಿಥಿಗಳ ಸತ್ಕಾರ ಎಷ್ಟೊಂದು ನಮ್ಮ ದೇಶದಲ್ಲಿ ಕೂಡಿದೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ ದ್ವೇಷ ಇಲ್ಲ ಕಲಹ ಇಲ್ಲ ನಾವೆಲ್ಲರೂ ಒಂದೇ ಹಿಮಾಲಯವು ನಮ್ಮನ್ನು ದೊಡ್ಡ ಅಣ್ಣನಂತೆ ರಕ್ಷಣೆ ಮಾಡ್ತಾ ಇದೆ ಹಾಂ ಅದರಿಂದ ನಮ್ಮ ದೇಶ ಸಿರಿಗಳನ್ನು ಒಳಗೊಂಡಿರುವಂತಹ ದೇಶವಾಗಿದೆ ನಮ್ಮಲ್ಲಿ ಹಸಿರಿಗೂ ನದಿಗಳಿಗೂ ಯಾವುದಕ್ಕೂ ಕೊರತೆ ಇಲ್ಲ ಅಂತಹ ದೇಶ ಹಿಂದೂಸ್ತಾನ ದೇಶದಲ್ಲಿ ಮಡಿಲಲ್ಲಿ ಎಲ್ಲವುದರನ್ನು ಒಳಗೊಂಡಿರುವಂಥ ತಾಯಿಯಾಗಿದ್ದಾಳೆ ಹಿಂದೂಸ್ತಾನ್ ನಮ್ಮ ಭಾರತೀಯ ತಾಯಿ ಭಾರತ ದೇಶದ ತಾಯಿ ಇಂಥ ಸಿರಿಯನ್ನು ಒಳಗೊಂಡಿದ್ದಾಳೆ ಅಂತ ಇಕ್ಬಾಲ್ರವರು ತಮ್ಮ ಉರ್ದು ಪದ್ಯದಲ್ಲಿ ತುಂಬ ಅದ್ಭುತವಾಗಿ ಇದನ್ನು ಹೇಳಿದ್ದಾರೆ ಹಾಗಾದರೆ ವಿದ್ಯಾರ್ಥಿಗಳೇ ನಿಮಗೆ ಅರ್ಥ ಆಗಿರ್ಬೋದು ನಮ್ಮ ದೇಶ ಅದಕ್ಕೆ ಹೇಳೋದು ನಮ್ಮನ್ನು ಹೆತ್ತ ತಾಯಿ ಒಬ್ಬಳಾದರೆ ಇನ್ನೊಬ್ಬ ತಾಯಿ ಹೋರ್ತಾ ಇದ್ದಾಳೆ ಆ ತಾಯಿಗೋಸ್ಕರ ನಾವು ಶ್ರಮಿಸಬೇಕು ಸೈನಿಕರು ಯಾವ ರೀತಿ ಅವರು ಎಲ್ಲವನ್ನು ಮರೆತು ತಮ್ಮ ಪ್ರತಿಯೊಂದು ಜೀವನದ ಆಸೆಗಳನ್ನೆಲ್ಲ ಮರೆತು ನಮಗೋಸ್ಕರ ಹೋರಾಡ್ತಾ ಇದ್ದಾರೆ ಅವರು ಗಡಿಯಲ್ಲಿ ಹೋರಾಡೋದ್ರಿಂದ ನಾವು ನಿಶ್ಚಿಂತವಾಗಿ ನಾವು ದಿನನಿತ್ಯ ನಿದ್ದೆ ಮಾಡ್ತಾ ಇದ್ದೀವಿ ಅವರು ನಿದ್ದೆ ಇಲ್ಲದೆ ನಮ್ಮನ್ನು ಕಾಪಾಡ್ತಾ ಇದ್ದಾರೆ ತಮ್ಮ ಮನೆ ಸಂಸಾರಗಳನ್ನು ಮಕ್ಕಳನ್ನು ಬಿಟ್ಟು ದೇಶದ ಗಡಿಯನ್ನು ಕಾಯ್ತಾ ಇದ್ದಾರೆ ಇಂದು ನಮ್ಮ ಈ ಪ್ರಜೆಗಳು ದಿನನಿತ್ಯ ಜೀವನ ಮಾಡ್ತಾ ಇದ್ದಾರಲ್ಲ ಅವರ ಭಿಕ್ಷೆ ಅಂತ ನಾವು ತಿಳ್ಕೋಬೇಕು ಯಾರಿಗೆ ನಮ್ಮ ಜೀವನದ ಮೇಲೆ ಹಕ್ಕಿದೆ ಅಂದರೆ ಆ ಸೈನಿಕರ ಮೇಲೆ ನಮ್ಮ ಜೀವನದ ಮೇಲೆ ಹಕ್ಕಿದೆ ಅವರಿಗೆ ನಾವು ಚಿರಋಣಿ ಆಗಿರಬೇಕು ಅವರು ಕೊಡುವಂತಹ ಸ್ವತಂತ್ರದಲ್ಲಿ ನಾವಿಂದು ಬದುಕ್ತಾ ಇದ್ದೀವಿ
ಅದಕ್ಕೆ ಅವರಿಗೆ ಒಂದು ದೊಡ್ಡ ಸಲಾಮನ್ನು ನಾವು ಹೇಳಲೇಬೇಕು. ರೈತರಿಗೂ ದೊಡ್ಡ ಸಲಾಮ ಹೇಳಬೇಕು. ಅವನು ಬೆಳೆದಂಥ ಬೆಳೆಯನ್ನು ನಾವು ಸಹ ತಿಂತಾ ಇದ್ದೀವಿ. ಸೈನಿಕರಿಗೂ ದೊಡ್ಡ ಸಲಾಮ್, ವೈದ್ಯರಿಗೂ ದೊಡ್ಡ ಸಲಾಮ್, ದಾದಿಯರಿಗೂ ದೊಡ್ಡ ಸಲಾಮ್, ಎಲ್ಲರಿಗೂ ಸಲಾಮ್ ಹೇಳ್ತಾ ನಮ್ಮ ಪಾಠವನ್ನು ನಮ್ಮ ಪದ್ಯವನ್ನು ಇಲ್ಲಿಗೆ ನಾವು ಮುಗಿಸೋಣ. ಜೀವನದಲ್ಲಿ ಗುರಿಗಳನ್ನು ಹಾಕ್ಕೊಳ್ರಿ, ದೇಶಕ್ಕಾಗಿ ಹೋರಾಡ್ರಿ. ಜೀವನ ಇಂದಿನ ಯುವಕರು ಏನು ಮಾಡ್ತಾ ಇದ್ದಾರೆ, ಕೇವಲ ತಮ್ಮ ಮೊಬೈಲ್ನಲ್ಲಿ ದೂರವಾಣಿಯಲ್ಲಿ ತಮ್ಮ ಜೀವನನು ವ್ಯರ್ಥ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ದೇಶಕ್ಕಾಗಿ ಹೋರಾಡಿದಂಥವರು ರಕ್ತವನ್ನು ಸುರಿಸಿದ್ದಾರೆ. ಅವರ ಗುರಿಯಲ್ಲಿ, ಅವರ ಮಾರ್ಗದಲ್ಲಿ ನಾವು, ಅವರು ತೋರಿಸಿದಂಥ ದಿಕ್ಸೂಚಿಗಳು ಅವರು ನಮಗೆ, ಆ ದಾರಿಯಲ್ಲಿ ನಾವು ನಡೆಯೋಣ. ದೇಶಕ್ಕೋಸ್ಕರ ಏನಾದರೂ ಮಾಡೋಣ. ದೇಶ ಏನು ಕೊಡ್ತು ಅನ್ನೋದಕ್ಕಿಂತ ನಾವೇನು ಕೊಟ್ವಿ ಅನ್ನೋದನ್ನು ಬೆಳೆಸ್ಕೊತ ನಾವಿಲ್ಲಿಗೆ ನಮ್ಮ ತರಗತಿಯನ್ನು ಇಲ್ಲಿಗೆ ಮುಗಿಸೋಣವೇ.